ಹೊರೆ. ಸಾಮಾನ್ಯವಾಗಿ ಈ ಪದವನ್ನು ನೆರೆ, ಹೊರೆ ಅನ್ನುವಂತಹ ಮಾತಿನಲ್ಲಿ ಬಳಸ್ತಾ ಇರ್ತೇವೆ. ನೆರೆ ಅಂತಂದರೆ ಅಕ್ಕಪಕ್ಕದವರು ಅಥವಾ ಅದೇ ಬೀದಿಯಲ್ಲಿ ವಾಸಿಸುವವರು. ಹೊರೆ ಅಂದರೆ ಭಾರ. ನಮ್ಮ ಸುತ್ತಲೂ ಇರುವವರು ನಮಗೆ ಅನುಕೂಲವಾಗಿರಬೇಕು, ಪ್ರತಿಕೂಲವಾಗಿದ್ದರೆ ಹೊರೆಯಾಗ್ತಾರೆ. ನಾವು ಯಾವಾಗಲೂ ನಮಗೆ ಸಾಧ್ಯವಾದಷ್ಟು ಭಾರವನ್ನು ಮಾತ್ರ ಹೊರಬೇಕು, ಹೆಚ್ಚಾದರೆ ಅನಾಹುತವಾಗುತ್ತದೆ. ಒಬ್ಬ ರೈತ ತನ್ನ ಮನೆಯಲ್ಲಿದ್ದ ದೊಡ್ಡದಾದ ಕೊಡವೊಂದನ್ನು ತಂದು ಹತ್ತಿರದಲ್ಲಿದ್ದ ಹೊಳೆಯಲ್ಲಿ ನೀರನ್ನು ತುಂಬುತ್ತಾನೆ. ಆದರೆ ಅಷ್ಟು ನೀರು ಸಾಕಾಗುವುದಿಲ್ಲ ಅಂಥೇಳಿ ಮತ್ತೊಮ್ಮೆ ತುಂಬಿಸ್ತಾನೆ. ಆದರೆ ಅದರಲ್ಲಿ ಮೊದಲ ಬಾರಿಗೆ ತುಂಬಿಸಿದಷ್ಟೇ ನೀರಿತ್ತು. ಎಷ್ಟು ಸಲ ಪ್ರಯತ್ನಿಸಿದರೂ ಮೊದಲ ಸಲ ತುಂಬಿಸಿದಷ್ಟೇ ನೀರಿರುತ್ತೆ. ಏನು ಮಾಡೋದು ಅಂತ ಹೇಳಿ ಆಲೋಚನೆಯನ್ನು ಮಾಡ್ತಾನೆ. ಕೊನೆಗೆ ನೀರಿನೊಳಗೆ ಸ್ವಲ್ಪ ಕಾಲ ಇಟ್ಟರೆ ತುಂಬಬಹುದು ಅಂತ ಹೇಳಿ ಭಾವಿಸ್ಕೊಂಡು ನೀರು ಹೆಚ್ಚಾಗಿ ಹರಿಯುವಲ್ಲಿ ಇಟ್ಟು ಹೋಗ್ತಾನೆ. ಕತ್ತಲಾದರೆ ಬಿಂದಿಗೆಯಲ್ಲಿಟ್ಟಿದ್ದೇನೆ ಅಂತ ತಿಳಿಯೋದಿಲ್ಲ ಅಂಥೇಳಿ ಹೊಳೆಗೆ ಹೋಗಿ ಬಿಂದಿಗೆಯನ್ನು ಎತ್ತುತ್ತಾನೆ. ಆದರೆ ನೀರು ಮಾತ್ರ ಅಷ್ಟೇ ಮೊದಲ ಸಲ ತುಂಬಿದಾಗ ಇದ್ದಷ್ಟೇ ಇತ್ತು. ಆಗ ರೈತ ಬಿಂದಿಗೆಗೆ ಹೇಳ್ತಾನೆ, ನಾನು ನಿನ್ನನ್ನು ಹೆಚ್ಚು ನೀರು ಹರಿಯುವ ಸ್ಥಳದಲ್ಲಿಟ್ಟರೂ ಸಹ ನೀನು ಮಾತ್ರ ಹೆಚ್ಚು ನೀರನ್ನು ತುಂಬಿಕೊಳ್ಳಿಲ್ಲ ಅಂತ. ಆಗ ಆ ಬಿಂದಿಗೆ ರೈತನಿಗೆ ಹೇಳುತ್ತೆ, ಇದುವೇ ಜೀವನ ಅಂತ. ಅಂದರೆ ನಮ್ಮ ಸುತ್ತಲೂ ಎಷ್ಟು ಸಂಪತ್ತಿದ್ದರೂ ನಮಗೆಷ್ಟು ಬೇಕೋ ಅಷ್ಟನ್ನು ಮಾತ್ರ ಪಡ್ಕೊಳ್ಬೇಕು. ಯಾಕೆ ಅಂತಂದರೆ ಆಸೆಯನ್ನು ಪೂರೈಸಲು ಸಾಧ್ಯವಿಲ್ಲ, ಮನಸ್ಸನ್ನು ತುಂಬಿಸಲು ಸಾಧ್ಯವಿಲ್ಲ. ಎಷ್ಟು ಸಂಪಾದಿಸಿದರೂ ಮನಸ್ಸಿಗೆ ತೃಪ್ತಿಯಾಗುವುದಿಲ್ಲ. ಆದ್ದರಿಂದ ಕವಿಯೊಬ್ಬ ಹೇಳ್ತಾನೆ ಮನಸ್ಸಿಗೆ, ಓ ಮನಸ್ಸೇ, ನಿನ್ನನ್ನು ತೃಪ್ತಿಗೊಳಿಸಲು ಸಾಧ್ಯವಿಲ್ಲ, ಆದ್ದರಿಂದ ನೀನೇ ನನ್ನ ಮನಸ್ಸಿನಿಂದ ಹೊರಟು ಹೋಗು ಅಂತ ಹೇಳ್ತಾನೆ.